वेलकम टू शिक्षण वैशक्ति स्पर्धा क्रियेटिव कॉम्पिटिटिव एग्जाम्स कोचिंग सेंटर रजिस्टर्ड शिवमोग्गा नानु निम्म मंजू सर मंजू सर प्री रेकॉर्डेड वीडियो बर्तिदारे अंत विशेषवागिरतक्कंता माहितियन्न तर्ता इदारे अंत कर्नाटक राज्यद समस्त 31 जिले नन्न प्रीतिय विद्यार्थिगळिगे हागू अवर पोषकरेल्लरिगू कूड गोत्तिदे एनु तंदिद्देने ई वीडियोवन्नु कंप्लीट नोडबेकु यारिगे ई वीडियोवन्नु तंदिद्देवे अंत हेळिद्रे ಇವತ್ತಿನ ದಿನಾಂಕಕ್ಕೆ ಸೆಪ್ಟೆಂಬರ್ 2021ರಲ್ಲಿ 5ನೇ ತರಗತಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಜವಾಹರ್ ನವೋದಯ ವಿದ್ಯಾಲಯ ಅಪ್ಲಿಕೇಶನ್ ಸಬ್ಮಿಷನ್ ಮಾಡತಕ್ಕಂತಹ ಡೇಟ್ ಕಮೆಂಟ್ಸ್ ಆಗಿದೆ. ಅದೇ ರೀತಿಯಾಗಿ ಎಕ್ಸಾಮಿನೇಷನ್ ಡೇಟ್ ಕೂಡ ಕಮೆಂಟ್ಸ್ ಆಗಿದೆ. ಆ ಡೇಟನ್ನು ಹಾಗೆ ಎಕ್ಸಾಮಿನೇಷನ್ ಡೇಟನ್ನು ನಾನು ಕಂಪ್ಲೀಟ್ ಹೇಳ್ತೇನೆ. ಅದೇ ರೀತಿಯಾಗಿ ನಿಮ್ಗಳಿಗೆ ತರಬೇತಿಯನ್ನು ಯಾವ ರೀತಿ ಕೊಡ್ತೇವೆ ಅನ್ನೋ ಕೂಡ ಮಾಹಿತಿಯನ್ನು ಕೂಡ ಹೇಳ್ತೇನೆ. ನನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ನವೋದಯ ವಿದ್ಯಾಲಯ ಸಮಿತಿ 6ನೇ ತರಗತಿ ಪ್ರವೇಶಕ್ಕಾಗಿ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 2022ನೇ ಇಸವಿನಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟ್ ನಡೆಯುತ್ತೆ. ಈ ವಿಡಿಯೋವನ್ನು ನೋಡ್ತಿರ್ತಕ್ಕಂತಹ ಪ್ರತಿಯೊಬ್ಬರೂ ಸಹ ಈ ವಿಡಿಯೋವನ್ನು ತಾವೆಲ್ಲರೂ ಕೂಡ ಶೇರ್ ಮಾಡಬೇಕಾಗಿ ನಿಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಯಾಕೆ ಎಲ್ಲರೂ ಕೂಡ ಶೇರ್ ಮಾಡಬೇಕು ಅನ್ನೋ ಮನವಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ 2 ವರ್ಷಗಳಿಂದ ಕರ್ನಾಟಕ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ನವೋದಯ ವಿದ್ಯಾಲಯ ಯಾವಾಗ ಕಾಲ್ಫಾರ್ಮ್ ಆಗ್ತಾ ಇದೆ, ಎಕ್ಸಾಮ್ ಯಾವಾಗಿದೆ ಅನ್ನೋ ಮಾಹಿತಿ ಇಲ್ಲ. ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ತಲುಪೋ ರೀತಿಯಲ್ಲಿ ನಾವು ಮತ್ತು ನೀವೆಲ್ಲರೂ ಕೂಡ ಮಾಡಬೇಕಾಗಿದೆ. ಸಿ ಇಲ್ಲಿ ಕಂಪ್ಲೀಟ್ ವಿಡಿಯೋಸ್ಗಳನ್ನು ನೋಡ್ತಾ ಹೋಗಿ ನಾನು ಮೇನ್ ಮೇನ್ ಹಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ನಿಮಗೆ ನವೋದಯ ಶಾಲೆಗಳ ಉದ್ದೇಶಗಳನ್ನು ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ, ಪ್ರತಿಭಾನ್ಭವಿತ ವಿದ್ಯಾರ್ಥಿಗಳಿಗೆ ನಾವಿವತ್ತು 6ನೇ ತರಗತಿಯಿಂದ ದ್ವಿತೀಯ ಪಿ ಯು ಸಿವರೆಗೂ ಸಹ CBSE ಶಾಲೆಯಲ್ಲಿ ವಿತ್ ಬೋರ್ಡಿಂಗ್ ಎಜುಕೇಷನನ್ನು ಕೊಡ್ತಿರ್ತಕ್ಕಂಥ ಶಾಲೆ, ತುಂಬ ಅತ್ಯುತ್ತ ಗುಣಮಟ್ಟದ ಶಾಲೆ. ಭಾರತ ದೇಶದ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಈ ಶಾಲೆಗಳನ್ನು ಎಸ್ಟಾಬ್ಲಿಷ್ ಮಾಡಲಾಗಿದೆ. ಸಿ 2022 ಒಂದು ಸೆಕೆಂಡ್ ಹಾಗೆ ಇರಿ. 2022-23 ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ 6ನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ಶನಿವಾರ ದಿನಾಂಕ 30 ಏಪ್ರಿಲ್ 2022 ಬೆಳಗ್ಗೆ 11:30 ನಡೆಸಲಾಗುತ್ತೆ. ಇಟ್ಸ್ ವೆರಿ ಇಂಪಾರ್ಟೆಂಟ್. ಇದಕ್ಕಿಂತನೂ ಇಂಪಾರ್ಟೆಂಟ್, ಅಪ್ಲಿಕೇಶನ್ಸನ್ನು ಹೇಗೆ ಹಾಕಬೇಕು, ಏನೇನು ಬೇಕಾಗುತ್ತೆ ಮಾಹಿತಿಯಲ್ಲಿ, ನೀವು ರೂರಲ್ ಇದ್ದರೆ ಹೇಗೆ, ಅರ್ಬನ್ ಇದ್ದರೆ ಹೇಗೆ, ಕಂಪ್ಲೀಟ್ ಎಲ್ಲ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಎಲ್ಲರೂ ಕೂಡ ನಿಮ್ಮ ಎಕ್ಸಾಮಿನೇಷನ್ ಡೇಟನ್ನು ಪುನಃ ಹೇಳ್ತಾ ಇದ್ದೇನೆ. ಯಾರೂ ಕೂಡ ಫೋನ್ ಮಾಡಿ ಮತ್ತೆ ಕ್ಲಾರಿಫಿಕೇಶನ್ ಕೇಳಬೇಡಿ. ಸೆಪ್ಟೆಂಬರ್, ಆಗಸ್ಟ್ ಅಥವಾ ಸೆಪ್ಟೆಂಬರ್ 2021ನೇ ಇಸವಿನಲ್ಲಿ ಇವತ್ತಿನ ದಿನಾಂಕಕ್ಕೆ 5ನೇ ತರಗತಿಯಲ್ಲಿರ್ತಕ್ಕಂಥ ನೀವುಗಳು ಮಾತ್ರ ಈ ಎಕ್ಸಾಮಿನೇಷನ್ಸ್ಗೆ ಅಪ್ಲಿಕೇಶನ್ಸನ್ನು ಹಾಕಬೇಕು. ಆನ್ಲೈನ್ ಅರ್ಜಿ ತುಂಬಲು ಕೊನೆಯ ದಿನಾಂಕ 31 ಅಕ್ಟೋಬರ್ 2021. ಇವೆರಡೂ ಕೂಡ ವೆರಿ ಇಂಪಾರ್ಟೆಂಟ್. 31 ಅಕ್ಟೋಬರ್ 2021 ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಎಕ್ಸಾಮ್ ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೇನು ಮಾಹಿತಿ ಬೇಕಾಗಿದೆ ಇದರಲ್ಲಿ, ಪುನಃ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರು ಕೂಡ ಆನ್ಲೈನಲ್ಲಿ ಅಪ್ಲಿಕೇಶನ್ಸನ್ನು ಹಾಕುವಾಗ ತುಂಬ ಜವಾಬ್ದಾರಿಯಿಂದ ಇರಬೇಕಾಗತ್ತೆ. ಅದೇ ರೀತಿಯಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಈ ವಿಡಿಯೋವನ್ನು ನೋಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಶೇರನ್ನು ಮಾಡಬೇಕು. ಏನು ಮಂಜು ಸರ್ ಬರೀ ಅಪ್ಲಿಕೇಶನ್ ಬಗ್ಗೆ ಹೇಳ್ತಾ ಹೋಗ್ತಿದ್ದೀರಂತನಾ? ಹೌದು, ಅಪ್ಲಿಕೇಶನ್ ಜೊತೆಗೆ ಕರ್ನಾಟಕ ರಾಜ್ಯದ 31 ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ನವೋದಯ ಪ್ರವೇಶ ಪರೀಕ್ಷೆಯ ತರಬೇತಿಯನ್ನು ಸಹ ಇವತ್ತು ಶಿಕ್ಷಣ ವೈಶಕ್ತಿ ಸ್ಪರ್ಧಾ ಕ್ರಿಯೇಟಿವ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೊಡ್ತಾ ಇದೆ. ಇದಕ್ಕಿಂತ ಪೂರ್ವವಾಗಿ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ಶಿಕ್ಷಣ ವಿಶಕ್ತಿ ಶಿವಮೊಗ್ಗಕ್ಕೆ ಬರ್ತಾ ಇದ್ದೀರಾ, ಅರ್ಲಿ ಮಾರ್ನಿಂಗ್ ಬರ್ತಾ ಇದ್ದೀರಾ, ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಇರ್ತಾ ಇದ್ದೀರಾ, ಲಾಡ್ಜಲ್ಲಿ ಇದ್ಕೊಂಡು ಬರ್ತಾ ಇದ್ದೀರಾ, ಬಸ್ ಸ್ಟ್ಯಾಂಡಲ್ಲಿ ಟೈಮ್ ವೇಸ್ಟ್ ಮಾಡಿಕೊಂಡು ಬರ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ ತಾವು ಬೆಳಗ್ಗೆ 6 ಗಂಟೆಗೆ ಬಂದರೂ ಸಹ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ನಿಮಗೆ ಸರಿಯಾದ ರೀತಿಯಾದಂತಹ ಶೌಚಾಲಯದ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ನಿಮಗೆ ಒಂದಿಷ್ಟು ರೆಸ್ಟನ್ನು ತಗೊಳ್ಳಿಕ್ಕೆ ರೆಸ್ಟ್ ರೂಮನ್ನು ಸಹ ನಮ್ಮಲ್ಲೇ ಇದೆ. ಯಾರೆಲ್ಲ ಬರ್ತಾ ಇದ್ದೀರೋ ಕರ್ನಾಟಕ ರಾಜ್ಯದ ಶಿಕ್ಷಣ ವಿಶಕ್ತಿ ಶಿವಮೊಗ್ಗಕ್ಕೆ, ನೆಕ್ಸ್ಟ್ ಬರುವಾಗ ನಿಮ್ಮ ಅರ್ಜಿಯನ್ನು ನಾವೇ ಹಾಕ್ಕೊಡ್ತೇವೆ. ನೀವೇನೇನು ತರಬೇಕು ಅಂತೇಳಿ ಹೇಳ್ತಾ ಇದ್ದೇನೆ, ಬರ್ಕೊಂಬಿಡಿ. ಮಗುವಿನ ಒಂದು ಫೋಟೋ, ವಿದ್ಯಾರ್ಥಿಯ ಇತ್ತೀಚಿನ ಒಂದು ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋ,
ಅದೇ ರೀತಿಯಾಗಿ ಮಗುವಿನ ಸಿಗ್ನೇಚರ್ ಏನು ಒಂದು ವೈಟ್ ಶೀಟ್ ಮೇಲ್ಗಡೆ ಮಗುವಿನ ಸಿಗ್ನೇಚರ್ ಮಗು ಮೂರನೇ ತರಗತಿ ನಾಲ್ಕನೇ ತರಗತಿ ಐದನೇ ತರಗತಿಯನ್ನು ಓದಿರ್ತಕ್ಕಂತಹ ಶಾಲೆಯ ಹೆಸರು ಮಗುವಿನ ಜನ್ಮದಿನಾಂಕ ಮಗುವಿನ ಜಾತಿ ಪ್ರಮಾಣ ಪತ್ರ ಏನು ತರೋದು ಬೇಡ ಯಾವ ಕೆಟಗರಿನಲ್ಲಿದ್ದಾರೆ ಆ ಕೆಟಗರಿಯನ್ನು ಬರ್ತ್ಕೊಂಡು ಬನ್ನಿ ಅದೇ ರೀತಿಯಾಗಿ ಮಗು ಬರ್ತಾ ಇದೆ ಅಂತ ಹೇಳಿದ್ರೆ ಪೋಷಕರು ಬದಲಾಗಿ ಬೇರೆಯವ್ರು ಯಾರಾದರೂ ಬರ್ತಿದ್ದಾರೆ ಅಂತ ಹೇಳಿದ್ರೆ ಪೋಷಕರ ಸಿಗ್ನೇಚರ್ ಕೂಡ ಒಂದು ವೈಟ್ ಶೀಟ್ ಮೇಲೆ ಬರ್ಕೊಂಡು ಶಿವಮೊಗ್ಗಕ್ಕೆ ಬನ್ನಿ ನಿಮಗೆಲ್ಲರಿಗೂ ಕೂಡ ಆನ್ಲೈನಲ್ಲಿ ಅಪ್ಲಿಕೇಶನ್ಸನ್ನು ಹಾಕಿ ಅವತ್ತೇ ನಿಮಗೆ ಅಕ್ನಾಲೆಜ್ಮೆಂಟ್ಸ್ಗಳನ್ನು ಕೊಟ್ಟು ಅಡ್ಮಿಷನ್ ಟಿಕೆಟ್ಸ್ ಕೂಡ ನಾವೇ ಕೊಡ್ತೀವಿ ಅಪ್ಲಿಕೇಶನ್ ತುಂಬುವಾಗ ಬಹಳ ಜವಾಬ್ದಾರಿಯಿಂದ ಎಚ್ಚರಿಕೆಯಿಂದ ತುಂಬಬೇಕು ಯಾಕೆ ಅಂತ ಹೇಳಿದರೆ ನೀವು ಸೆಲೆಕ್ಷನ್ ಆದಮೇಲೂ ಕೂಡ ಅಪ್ಲಿಕೇಶನಲ್ಲಿ ಇರ್ತಕ್ಕಂತಹ ಮಾಹಿತಿಗಳನ್ನು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಜೆ ಎನ್ ವಿನಲ್ಲಿ ಟೆಸ್ಟ್ ಮಾಡಲಾಗುತ್ತೆ ಎಲ್ಲ ಡಾಕ್ಯುಮೆಂಟ್ಸು ಕೂಡ ಸರಿಯಾಗಿರಬೇಕಾಗುತ್ತೆ ಯಾರು ಕೂಡ ವರಿ ಪಡೋ ಅವಶ್ಯಕತೆ ಇಲ್ಲ ಶಿಕ್ಷಣವೇ ಶಕ್ತಿ ಸ್ಪರ್ಧಾ ಕ್ರಿಯೇಟಿವ್ ಕಳೆದ 15 ವರ್ಷಗಳಿಂದ ಡಿಸ್ಟೆನ್ಸ್ ಮೂಲಕ ಆನ್ಲೈನ್ ತರಬೇತಿ ಹಾಗೆ ಆಫ್ಲೈನ್ ತರಬೇತಿಗಳನ್ನು ಪ್ರಾರಂಭ ಮಾಡಿ ಇಂದಿನ ದಿನಗಳಲ್ಲಿ ವಸತಿ ಸಹಿತ ತರಬೇತಿಯನ್ನು ಸಹ ನಿಮಗೆ ಕೊಡಲಾಗ್ತಾ ಇದೆ ಯಾವ ಯಾವ ದಿನಾಂಕಗಳಲ್ಲಿ ನಿಮಗೆ ವಸತಿ ಸಹಿತ ತರಬೇತಿಯನ್ನು ಕೊಡ್ತೇವೆ ಅನ್ನೋ ಮಾಹಿತಿನೂ ಕೂಡ ಶಿವಮೊಗ್ಗಕ್ಕೆ ಬರೋರಿಗೆ ಹೇಳ್ತೇವೆ ಪ್ರತಿಯೊಬ್ಬರು ಕೂಡ ಇದರ ಉಪಯೋಗವನ್ನು ಪಡ್ಕೋಬೇಕು ಆನ್ಲೈನ್ ಡಿಸ್ಟೆನ್ಸ್ ಮೂಲಕ ತರಬೇತಿಯನ್ನು ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ 30 ವರ್ಷಗಳು ನಡೆದಿರ್ತಕ್ಕಂತಹ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ನ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡಿ ಏನು ಕಳೆದ ವರ್ಷ 1800 ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡಲಾಗಿತ್ತು ಅದೇ ರೀತಿಯಾಗಿ ಭಾರತ ದೇಶದಲ್ಲಿ ಅತಿ ಹೆಚ್ಚು ನವೋದಯ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡ್ತಿರ್ತಕ್ಕಂತಹ ನಿಮ್ಮ ಶಿಕ್ಷಣ ಶಕ್ತಿ ಸ್ಪರ್ಧಾ ಕ್ರಿಯೇಟಿವ್ ಇವತ್ತು ನಿಮ್ಗಳಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾ ಇದೆ ಎಲ್ಲರೂ ಕೂಡ ನಮ್ಮ ಇನ್ಸ್ಟಿಟ್ಯೂಷನ್ ನಂಬರ್ ಎಸ್ ಎಲ್ಲರೂ ರೈಟ್ ಡೌನ್ ಮಾಡ್ಕೊಳ್ಳಿ 7204636072 ಅಥವಾ 8050730717 ಈ ನಂಬರ್ಗಳಿಗೆ ಕಾಲ್ ಮಾಡಿ ಅಡ್ಮಿಷನ್ಸನ್ನು ಯಾವ ರೀತಿಯಾಗಿರ್ತಕ್ಕಂತಹ ಅಡ್ಮಿಷನ್ಸ್ ಬೇಕೋ ಅದೇ ರೀತಿಯಾಗಿರ್ತಕ್ಕಂಥ ಮೋಡಲ್ಲಿ ನೀವು ಅಡ್ಮಿಷನ್ಸನ್ನು ತೆಗೆದುಕೋಬಹುದು ಓಕೆ ಹಾಗಾದರೆ ಮತ್ತೇನು ಕೊಟ್ಟಿದ್ದಾರೆ ಇಲ್ಲೆಲ್ಲ ಏನೇನು ಕೊಟ್ಟಿದ್ದಾರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಯಾವ್ಯಾವ ಸೈಜ್ನಲ್ಲಿ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು ಯಾಕಂತ ಹೇಳಿದ್ರೆ ಮಗುವಿನ ಸಿಗ್ನೇಚರನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು ವಿದ್ಯಾರ್ಥಿಯ ಫೋಟೋ ಅಪ್ಲೋಡ್ ಮಾಡಬೇಕು ಯಾರು ಕೂಡ ವೈಟ್ ಶೀಟ್ ಮೇಲ್ಗಡೆ ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ ಒಂದು ವೈಟ್ ಹಾಳೆ ಮೇಲ್ಗಡೆ ಸ್ಕೂಲಿಗೆ ಹೋಗ್ಬಿಟ್ಟು ನೀವು ಹೆಡ್ ಮಾಸ್ಟರ್ ಸಿಗ್ನೇಚರನ್ನು ಮಾಡಿಸ್ಕೊಂಬರ್ತೀರಾ ಈ ಅಪ್ಲಿಕೇಶನ್ ಹಾಕಲಿಕ್ಕೆ ಮುಖ್ಯೋಪಾಧ್ಯಾಯರ ಸಹಿಯ ಅವಶ್ಯಕತೆ ಇರುವುದಿಲ್ಲ ಯಾಕೆ ಅಂತ ಕೆಳಗಡೆ ನಾನೊಂದು ಫಾರ್ಮೆಟನ್ನು ತೋರಿಸ್ತೇನೆ ಅದೇ ಫಾರ್ಮೆಟನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಥವಾ ಕ್ರಿಯೇಟ್ ಮಾಡ್ಕೋಬೇಕು ಆ ಕಂಪ್ಲೀಟ್ ಫಾರ್ಮೆಟನ್ನು ನಾವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ ಯಾರು ಕೂಡ ವೈಟ್ ಹಾಳೆ ಮೇಲ್ಗಡೆ ಬಿಳಿ ಹಾಳೆ ಮೇಲ್ಗಡೆ ನಿಮ್ಮ ಹೆಸರು ಜಾತಿಯನ್ನೆಲ್ಲ ಬರೆದುಬಿಟ್ಟು ಸಬ್ಮಿಷನ್ ಮಾಡಬೇಡಿ ಅದರ ಅವಶ್ಯಕತೆ ಇಲ್ಲ ಕಂಪ್ಲೀಟ್ ಹೇಳ್ತಾ ಹೋಗ್ತೇನೆ ನೋಡಿ ಪ್ರವೇಶ ಪರೀಕ್ಷೆ ಪತ್ರಗಳ ಏನು ಅಡ್ಮಿಟ್ ಕಾರ್ಡನ್ನು ಕೊಡಲಾಗುತ್ತೆ ನಾವೇ ಅಡ್ಮಿಟ್ ಕಾರ್ಡ್ ಬಂದಾಗ ಅಡ್ಮಿಟ್ ಕಾರ್ಡನ್ನು ಕೂಡ ನಾವೇ ನಿಮಗೆ ಕೊಡ್ತೇವೆ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಜೆ ಎನ್ ವಿ ಜವಾಹರ್ ನವೋದಯ ವಿದ್ಯಾಲಯ 6ನೇ ತರಗತಿ ಪ್ರವೇಶ ಪರೀಕ್ಷೆ 2022 ಪರೀಕ್ಷೆ ಬರೀತೀರಾ ಫಲಿತಾಂಶ ಪ್ರಕಟಿಸುವ ಅಂದಾಜು ದಿನಾಂಕ June 2022 ಯಾರು ಇನ್ನೂ ಎಕ್ಸಾಮ್ ಬರೆದಿಲ್ಲ ಆ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೇನೆ 2022 April 30 ಎಕ್ಸಾಮ್ ಬರೀತೀರಾ June 2022 ನಿಮಗೆ ಅಂದಾಜು ಒಂದು ರಿಸಲ್ಟನ್ನು ಕೊಡಲಾಗುತ್ತೆ ಆಯ್ಕೆ ಮತ್ತು ಪ್ರವೇಶ ಅರ್ಬನ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 25% ರಿಸರ್ವೇಷನ್ ಇರುತ್ತೆ ರೂರಲಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 75% ರಿಸರ್ವೇಷನ್ ಇರುತ್ತೆ ಯಾರು ಎಸ್ ಸಿ ಎಸ್ ಟಿ ಒ ಬಿ ಸಿಯಲ್ಲಿರ್ತೀರಾ ಅವರೆಲ್ಲರೂ ಕೂಡ ಸೆಲೆಕ್ಷನ್ ಆದ ನಂತರದಲ್ಲಿ ನಿಮ್ಮ ಯಾವ ಕ್ಯಾಟಗರಿ ಅಂತೇಳಿ ಅಪ್ಲಿಕೇಶನ್ ಹಾಕಿರ್ತೀರಾ ಎಲ್ಲರೂ ಕೂಡ ಸರ್ಟಿಫಿಕೇಟ್ಸ್ಗಳನ್ನು ಇಟ್ಕೊಂಡಿರಬೇಕು ನೋಡಿ 2023 ಸಾಲಿನಲ್ಲಿ ಪ್ರವೇಶ ಬಯಸುವ ಅಭ್ಯರ್ಥಿಯು 2022 March 30 ಅಥವಾ ಅದಕ್ಕಿಂತ ಮುಂಚೆ 2022 ಮಾರ್ಚ್ ಏಪ್ರಿಲಲ್ಲಿ ಎಕ್ಸಾಮ್ ಬರೀತೀರಿ ಅಲ್ವಾ ಅದಕ್ಕಿಂತ ಹಿಂದೆ ಮಾರ್ಚಿನ ಹಿಂದೆನೇ ನೀವು ನಿಮ್ಮ ಇನ್ಕಮ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಪಡೆದಿರಬೇಕು ಸಿ ರೂರಲ್ ಸ್ಟೂಡೆಂಟ್ಸ್ ಅಂದರೆ ಯಾರು 3ನೇ ತರಗತಿ 4ನೇ ತರಗತಿ 5ನೇ ತರಗತಿಯನ್ನು ಕಡ್ಡಾಯವಾಗಿ ನೀವು ನಿಮ್ಮ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಯಲ್ಲಿರಬೇಕು ನಿಮ್ಮ ಶಾಲೆ ಅವರನ್ನು ನಾವು ರೂರಲ್ ಸ್ಟೂಡೆಂಟ್ಸ್ ಅಂತ ಹೇಳಿ ಕರಿತೇವೆ ಯಾರು ಅರ್ಹರು ಎಲಿಜಿಬಿಲಿಟಿ ಡೇಟ್ ಕೊಟ್ಟಿದ್ದಾರೆ ನೋಡಿ ಮಗು ಈ ಅಪ್ಲಿಕೇಶನ್ ಹಾಕ್ತಿರ್ತಕ್ಕಂಥ ವಿದ್ಯಾರ್ಥಿ
ಒಂದು ಐದು ಎರಡು ಸಾವಿರದ ಒಂಬತ್ತಕ್ಕಿಂತ ಮೊದಲು ಮೂವತ್ತೊಂದು ನಾಲ್ಕು ಎರಡು ಸಾವಿರದ ಹದಿಮೂರರ ಈ ಎರಡೂ ದಿನಗಳ ಮಧ್ಯದಲ್ಲಿ, ಎರಡು ದಿನವನ್ನು ಸೇರಿ ಒಂದು ಐದು ಎರಡು ಸಾವಿರದ ಒಂಬತ್ತು ಮೂವತ್ತು ನಾಲ್ಕು ಎರಡು ಸಾವಿರದ ಹದಿಮೂರು ಮಧ್ಯದಲ್ಲಿ ನೀವು ಜನಿಸಿರಬೇಕು. ಒಂದೇ ಒಂದು ದಿನ ಇದಕ್ಕಿಂತ ಮುಂಚಿತವಾಗಿ ಹುಟ್ಟಿದ್ದೀವಿ ಅಂದರೂ ಕೂಡ ನೀವು ಅಪ್ಲಿಕೇಶನ್ ಹಾಕುವಾಗಿಲ್ಲ. ಒಂದೇ ಒಂದು ದಿನ ಈ ದಿನಾಂಕದ ನಂತರದಲ್ಲಿ ಹುಟ್ಟಿದ್ದೀವಿ ಅಂದರೂ ಕೂಡ ಈ ಅಪ್ಲಿಕೇಶನ್ಸನ್ನು ಹಾಕೋ ಹಾಗಿಲ್ಲ. ಓಕೆ, ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು? ಇಟ್ಸ್ ವೆರಿ ಇಂಪಾರ್ಟೆಂಟ್. ತುಂಬ ಜನರಿಗೆ ಕನ್ಫ್ಯೂಷನ್ ಇದೆ, ಸರ್ ನನ್ನ ಮಕ್ಕಳು ಆರ್ ಟಿ ಇನಲ್ಲಿ ಸೆಲೆಕ್ಷನ್ ಆಗಿದ್ದಾರೆ, ಅಪ್ಲಿಕೇಶನ್ ಹಾಕ್ಬೋದಾ? ಖಂಡಿತವಾಗ್ಲೂ ಹಾಕ್ಬೋದು. ಸರ್ ನನ್ನ ಮಗ ಐ ಸಿ ಎಸ್ ಸಿ ಸಿ ಬಿ ಎಸ್ ಸಿನಲ್ಲಿದ್ದಾರೆ, ಹಾಕ್ಬೋದಾ? ಖಂಡಿತವಾಗೂ ಹಾಕ್ಬೋದು. ಸರ್ ನನ್ನ ಮಗ ಕೆ ವಿ ಎಸ್ ಕೇಂದ್ರೀಯ ವಿದ್ಯಾಲಯ ಶಾಲೆಯಲ್ಲಿದ್ದಾರೆ, ಹಾಕ್ಬೋದಾ? ಖಂಡಿತವಾಗ್ಲೂ ಹಾಕ್ಬೋದು. ಸರ್ ನನ್ನ ಮಗ ಗೌರ್ಮೆಂಟ್ ಶಾಲೆಯಲ್ಲಿ ಇದ್ದಾನೆ, ಹಾಕ್ಬೋದಾ? ಹಾಕ್ಬೋದು. ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ, ಹಾಗೆ ಹಿಂದಿ, ಉರ್ದು, ತಮಿಳು, ತೆಲುಗು, ಯಾವ ಮಾಧ್ಯಮದಲ್ಲಿ ನೀವು ಎಕ್ಸಾಮಿನೇಷನ್ಸನ್ನು ಬರಿಬೇಕು ಅಂದ್ಕೊಂಡಿದ್ದೀರಾ? ಸರ್ಕಾರಿ ಶಾಲೆ ಆಗಿರ್ಬೋದು, ಅನುದಾನಿತ ಶಾಲೆ ಆಗಿರ್ಬೋದು, ಅನುದಾನ ರಹಿತ ಶಾಲೆ ಆಗಿರ್ಬೋದು, ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಆದರೆ ಆ ಶಾಲೆಯು ಸರ್ಕಾರದ ಮಾನ್ಯತೆಯನ್ನು ಪಡೆದು ಶಾಲೆ ರನ್ ಆಗಿರಬೇಕು, ರನ್ ಆಗ್ತಾ ಇರಬೇಕು, ಆ ಶಾಲೆಯ ವಿದ್ಯಾರ್ಥಿಗಳು ಅಪ್ಲಿಕೇಶನ್ಸನ್ನು ಹಾಕ್ಬೋದು. ನೆಕ್ಸ್ಟ್, ಗ್ರಾಮೀಣ ಅಭ್ಯರ್ಥಿ 75% ಹೇಳಿದೆ ನಾನು, ಮೂರು ನಾಲ್ಕು ಐದು ಕ್ಲಾಸ್ ಫೋರ್ತ್ ಫಿಫ್ತ್ ಅದರದ್ದು ಕೂಡ ಹೇಳಿದೆ. ರಿಸರ್ವೇಷನ್ ಯಾವ್ಯಾವ ಕ್ಯಾಟಗರಿನರಿಗೆ ಹೇಗಿರುತ್ತೆ ಅಂತ ಹೇಳಿದ್ದಾರೆ. ನಾನು ಆವಾಗಲೇ ಹೇಳಿದೆ, ರೂರಲ್ ಅವರಿಗೆ 75%, ಅರ್ಬನ್ ಅವರಿಗೆ 25%, ಎಸ್ ಸಿ 15%, 75% ಎಸ್ ಟಿ, ಅದೇ ರೀತಿಯಾಗಿ 50% ಇವೆರಡು ವರ್ಗಗಳು ಶೇಕಡ 50% ಸ್ಥಾನಗಳು ಗರಿಷ್ಠ ಪ್ರಮಾಣದಲ್ಲಿರ್ತವೆ. ಇವೆರಡು ವರ್ಗಗಳಲ್ಲಿ ಸ್ಥಾನಗಳ ಹಂಚಿಕೆ ಪರಸ್ಪರ ಹೆಚ್ಚು ಕಡಿಮೆ ಆಗಬಹುದು ಓಪನ್ ಮೆರಿಟ್ನಿಂದ. ಸಿ, ಇದನ್ನು ನಿಮಗೆ ಈಗ ನಾನು ಹೇಳ್ತಾ ಹೋದರೆ ಅರ್ಥ ಆಗಲ್ಲ, ಯಾರೂ ಕೂಡ ಇದ್ರ ಬಗ್ಗೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಕೂಡ ಐದನೇ ತರಗತಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕಿ ಶಿಕ್ಷಣವೇ ಶಕ್ತಿ ಸ್ಪರ್ಧಾ ಕ್ರೀಡೆ ಜೊತೆಗೆ ತರಬೇತಿಯನ್ನು ಪಡ್ಕೊಳ್ಳಿ, 100% ಸಕ್ಸಸ್ ಆಗ್ತೀರಾ. ನೆಕ್ಸ್ಟ್, ಇನ್ನು ಇಂಪಾರ್ಟೆಂಟ್, ಆಯ್ಕೆ ನಂತರ ಈ ಕೆಳಗಿನ ದಾಖಲೆಗಳನ್ನು ಸಲ್ಲಿಸಬೇಕು. ನೀವು ಸೆಲೆಕ್ಷನ್ ಆದಮೇಲೆ ಜನ್ಮ ದಿನಾಂಕದ ದಾಖಲಾತಿಗಳು, ನವೋದಯ ವಿದ್ಯಾಲಯ ಸಮಿತಿಯ ನಿಬಂಧನೆ ಪ್ರಕಾರ ಅರ್ಹತೆ ದಾಖಲೆಗಳು, ಗ್ರಾಮೀಣ ಏನು ಅಪ್ಲಿಕೇಶನ್ ಹಾಕುವಾಗ ಏನೇನು ಮಾಹಿತಿಯನ್ನು ಕೊಟ್ಟಿರ್ತೀರೋ ಆ ಎಲ್ಲ ಮಾಹಿತಿಗಳು ಡಾಕ್ಯುಮೆಂಟ್ಸಲ್ಲಿ ಸರಿಯಾಗಿರಬೇಕು. ಸಿ, ಎಕ್ಸಾಮಿನೇಷನ್ ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ 80 ಪ್ರಶ್ನೆಗಳು, 100 ಅಂಕಗಳು, ಮಾನಸಿಕ ಸಾಮರ್ಥ್ಯ 40 ಪ್ರಶ್ನೆಗಳು, ಅಂಕಗಣಿತ 20, ಭಾಷಾಪರೀಕ್ಷೆ 20, ಒಟ್ಟು 80 ಪ್ರಶ್ನೆ, 100 ಅಂಕಗಳು, 2 ಗಂಟೆಯಲ್ಲಿ ಎಕ್ಸಾಮಿನೇಷನ್ಸನ್ನು ಬರಿಬೇಕು. ನಿಮ್ಮ ಅಡ್ಮಿಷನ್ ಟಿಕೆಟಲ್ಲೂ ಕೂಡ ಅದನ್ನು ಮೆನ್ಷನ್ ಮಾಡಲಾಗುತ್ತೆ. ಈ ಮೂರು ಸಬ್ಜೆಕ್ಟಿನ ಕಂಪ್ಲೀಟ್ ಮೆಟೀರಿಯಲ್ಸ್ಗಳು, ಕಂಪ್ಲೀಟ್ ಮೆಟೀರಿಯಲ್ಸ್ ಎಲ್ಲಿ ಸಿಗುತ್ತೆ, ಎಲ್ಲೂ ಹುಡುಕೋ ಅವಶ್ಯಕತೆ ಇಲ್ಲ. ಈ ಮೂರು ಸಬ್ಜೆಕ್ಟಿನ ಟೆಸ್ಟ್ಗಳು ಎಲ್ಲಿ ಸಿಗುತ್ತೆ, ಶಿಕ್ಷಣವೇ ಶಕ್ತಿ ಸ್ಪರ್ಧಾ ಕ್ರಿಯೇಟಿನಲ್ಲಿ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಶಿವಮೊಗ್ಗವನ್ನು ಬರ್ತಾ ಇರ್ತಕ್ಕಂಥವ್ರು, ನಾವು ಯಾರಿಗೂ ಕೂಡ ಬರಬೇಡಿ ಅಂತ ಹೇಳ್ತಾ ಇಲ್ಲ. ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಿಂದಲೂ ಸಹ ಇವತ್ತು ಶಿವಮೊಗ್ಗಕ್ಕೆ ಬಂದು ನಮ್ಮ ಇನ್ಸ್ಟಿಟ್ಯೂಷನನ್ನು ನೋಡಿ, ನಮ್ಮ ಹಾಸ್ಟೆಲ್ ಫೆಸಿಲಿಟೀಸ್ಗಳನ್ನು ನೋಡಿ, ನಮ್ಮ ಸ್ಟಾಫ್ಗಳನ್ನು ನೋಡಿ, ನಾವು ಕೊಡ್ತಿರ್ತಕ್ಕಂಥ ಕ್ಲಾಸ್ ರೂಮ್ಸ್ಗಳನ್ನು ನೋಡಿ ಎಲ್ಲರೂ ಕೂಡ ಅಡ್ಮಿಷನ್ಸನ್ನು ತಗೊಂಡು ಹೋಗ್ತಾ ಇದ್ದೀರಾ. ಇದು ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು. ತುಂಬ ದೂರದಿಂದ ಬರ್ತಿದ್ದೀರಾ, ಇನ್ನು ಬೇರೆ ಬೇರೆ ಜಿಲ್ಲೆಯ ಎಲ್ಲರೂ ಕೂಡ ಬರ್ಬೋದು. ವಿಳಾಸವನ್ನು ಒಮ್ಮೆ ಹೇಳಿಬಿಡ್ತೇನೆ, ಶಿವಮೊಗ್ಗದಲ್ಲಿ ಶಿಕ್ಷಣವೇ ಶಕ್ತಿ ಸ್ಪರ್ಧಾ ಕ್ರಿಯೇಟಿವ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೋಚಿಂಗ್ ಸೆಂಟರ್ ರಿಜಿಸ್ಟರ್ಡ್ ಶಿವಮೊಗ್ಗ. ಶಿವಮೊಗ್ಗ ನಗರದ ಸ್ಟೇಡಿಯಂ, ನೆಹರು ಸ್ಟೇಡಿಯಮಿಂದ ನಂಜಪ್ಪ ಹಾಸ್ಪಿಟಲ್, ಹಳೆ ನಂಜಪ್ಪ ಹಾಸ್ಪಿಟಲ್ಗೆ ಹೋಗುವ ರಸ್ತೆ ಮಧ್ಯದಲ್ಲಿ ಬಲಭಾಗದಲ್ಲಿ ಸ್ಟೇಡಿಯಮ್ಮಿಂದ 5ನೇ ಬಿಲ್ಡಿಂಗು ಬಲಭಾಗಕ್ಕೆ ನಮ್ಮ ಇನ್ಸ್ಟಿಟ್ಯೂಷನ್ ಇರುತ್ತೆ. ನೀವು ಯಾವುದೇ ಸಂದರ್ಭದಲ್ಲಿ ಬನ್ನಿ, ನಿಮಗೆಲ್ಲರಿಗೂ ಕೂಡ ನೀವು ಅರ್ಲಿ ಮಾರ್ನಿಂಗ್ ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಬರ್ತಾ ಇದ್ದೀರಾ, ನಮ್ಮ ಇನ್ಸ್ಟಿಟ್ಯೂಷನ್ ನಿಮಗೆ ಸದಾ ಯಾವಾಗಲೂ ಕೂಡ ನಿಮ್ಮ ರೆಸ್ಟ್ ತಗೊಂಡಿರೋಕ್ಕಾಗಿರ್ಬೋದು. ಯಾಕಂತೇಳಿದ್ರೆ ಆಫೀಸಲ್ಲಿ ನಾವು ಸ್ವಲ್ಪ 10 ಗಂಟೆ ನಂತರದಲ್ಲಿ ಬರ್ತೇವೆ. ನೀವು ಬೆಳಗ್ಗೆ 5 ಗಂಟೆ ಏನು ಬರ್ತಾ ಇದ್ದೀರಾ, 6 ಗಂಟೆ ಬರ್ತಾ ಇದ್ದೀರಾ, 9-10 ಗಂಟೆವರೆಗೂ ಸಹ ನೀವು ಇಲ್ಲೇ ಒಂದಿಷ್ಟು ರೆಸ್ಟನ್ನು ತಗೋಬೋದು. ಇದೇ ನಮ್ಮ ಇನ್ಸ್ಟಿಟ್ಯೂಷನ್ ಸುತ್ತಮುತ್ತದಲ್ಲಿ ಸಾಕಷ್ಟು ವೆಜ್ ಖಾನಾವಳಿಗಳಿದೆ, ನಿಮಗೆ ತಿಂಡಿ ವ್ಯವಸ್ಥೆನೂ ಕೂಡ ಅಕ್ಕಪಕ್ಕದಲ್ಲೇ ಸಿಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಸ್ನಾನಗಿನ ಮಾಡ್ಕೋಬೇಕು ಅಂತೇಳಿದರೆ ಸ್ನಾನಕ್ಕೆ ಒಂದು ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಅದೇ ರೀತಿ ರೆಸ್ಟನ್ನು ತೆಗೆದುಕೊಳ್ಳಿಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲರೂ ಕೂಡ ಇದರ ಉಪಯೋಗವನ್ನು ಪಡ್ಕೋಬೇಕು. ಓಕೆ, ನೆಕ್ಸ್ಟ್, ಓ ಎಮ್ ಆರ್ ಶೀಟಲ್ಲಿ ಬರಿಬೇಕು ಅಂತ ಹೇಳಿದರೆ ಓ ಎಮ್ ಆರ್ ಶೀಟನ್ನು ನಾನು ತೋರಿಸ್ತೇನೆ ನೋಡಿ. ಓ ಎಮ್ ಆರ್ ಶೀಟ್ ಅಂದರೆ ಹೇಗಿರುತ್ತೆ ಅಂಥೇಳಿ ನನ್ನ ಇನ್ಸ್ಟಿಟ್ಯೂಷನ್ನ, ನಮ್ಮ ಇನ್ಸ್ಟಿಟ್ಯೂಷನ್ನ ಕಳೆದ ಒಂದು ವೀಡಿಯೋನಲ್ಲಿ ಓ ಎಮ್ ಆರ್ ಶೀಟ್ಸನ್ನು ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋ ಕಂಪ್ಲೀಟ್ ವೀಡಿಯೋವನ್ನು ಕೊಟ್ಟಿದ್ದೀನಿ. ಒರಿಜಿನಲ್ ಓ ಎಮ್ ಆರ್ ಶೀಟ್ಸನ್ನು ನಿಮಗೆ ಕಳಿಸ್ತಿರ್ತಕ್ಕಂಥ ಮೆಟೀರಿಯಲ್ಸಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆಯೂ ಕೂಡ ಯಾರು ವರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟನ್ನು ಮಾತ್ರ ಹೇಳ್ತಿದ್ದೇನೆ.
ಸಬ್ಜೆಕ್ಟ್ಸ್ಗಳನ್ನು ನಾನು ಆಗಲೇ ಹೇಳಿದೆ ನಿಮಗೆ, 80 ಪ್ರಶ್ನೆಗಳು 100 ಅಂಕಗಳು, ಮೆಂಟಲ್ ಎಬಿಲಿಟಿ 40 ಪ್ರಶ್ನೆ 50 ಅಂಕ, ಅರ್ಥಮೆಟಿಕ್ ಅಂಕಗಣಿತ 20 ಪ್ರಶ್ನೆ 25 ಅಂಕ, ಭಾಷಾಜ್ಞಾನ ಇಂಗ್ಲೀಷ್ ಆಗಿರ್ಬೋದು ಕನ್ನಡ ಆಗಿರ್ಬೋದು 20 ಪ್ರಶ್ನೆ 25 ಅಂಕ. ಮಂಜು ಸರ್ ಯಾವ್ಯಾವ ಮೀಡಿಯಮಲ್ಲಿ ಕೋಚಿಂಗ್ ಕೊಡ್ತಿದ್ದೀರಾ ಸರ್? ನಿಮಗೆ ಯಾವ ಮೀಡಿಯಮಲ್ಲಿ ಕೋಚಿಂಗ್ ಬೇಕ್ರಿ? ಇಂಗ್ಲೀಷ್ ಮೀಡಿಯಮಲ್ಲಿ ಬೇಕಾ? ಇಂಗ್ಲೀಷ್ ಮೀಡಿಯಮಲ್ಲಿ ಕೊಡ್ತಾ ಇದ್ದೀವಿ. ಕನ್ನಡ ಮೀಡಿಯಮಲ್ಲಿ ಬೇಕಾ? ಕನ್ನಡ ಮೀಡಿಯಮಲ್ಲಿ ಕೊಡ್ತಾ ಇದ್ದೀವಿ. 8th ಸ್ಟ್ಯಾಂಡರ್ಡ್ನವ್ರು ಇದ್ದೀರಾ? ಇಂಗ್ಲೀಷ್ ಮೀಡಿಯಮ್ ಕೋಚಿಂಗ್ ಬೇಕಾ? ಅದನ್ನು ಕೂಡ ಕೊಡ್ತಾ ಇದ್ದೀವಿ. ಮೆಟೀರಿಯಲ್ಸ್ ಹೇಗೆ ಕೊಡ್ತೀರಾ ಸರ್? ಎರಡೂ ಮೀಡಿಯಮನ್ನು ಮೆಟೀರಿಯಲ್ಸನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಿಮ್ಮ ಅಪ್ಲಿಕೇಶನ್ ಫಾರ್ಮೇಟ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೇನೆ ಕೊನೆ ಭಾಗದಲ್ಲಿ. ಯಾಕಂದರೆ ತುಂಬ ಜನ ಕನ್ಫ್ಯೂಷನ್ ಮಾಡಿಕೊಂಡು ವೈಟ್ ಶೀಟ್ ಮೇಲೆ ಬರ್ಕೊಂಡು ನೀವು ಫಿಲಪ್ ಮಾಡ್ತಾ ಇದ್ರೆ ಹಾಗೆ ಮಾಡಬಾರ್ದು. ಯಾರು ಕೂಡ ಅಪ್ಲಿಕೇಶನ್ಸನ್ನು ಹೇಳ್ತೇನೆ ನಾನು ಏನೇನಿರುತ್ತೆ ಅದರಲ್ಲಿ ಅಂತ. ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ಗಣಕೀಕೃತ ಅರ್ಜಿ ತುಂಬಲು ಕೊನೆಯ ದಿನಾಂಕ 31 ಅಕ್ಟೋಬರ್ 2021. ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಷನ್ ಮಾಡಲಿಕ್ಕೆ ಎಲ್ಲರೂ ಕೂಡ ಬೇಗ ಬೇಗ ಶಿವಮೊಗ್ಗಕ್ಕೆ ಬಂದ್ಕೊಳ್ಳಿ. ನಾನು ಹೇಳಿರೋ ಡಾಕ್ಯುಮೆಂಟ್ಸನ್ನು ತನ್ನಿ, ಮೆಟೀರಿಯಲ್ಸ್ ಕೊಡ್ತೇವೆ, ಕ್ಲಾಸಸ್ ಕೊಡ್ತೇವೆ, ಅಪ್ಲಿಕೇಶನ್ಸ್ ಹಾಕ್ತೇವೆ. ನೀವು ಹತ್ತಿರದಲ್ಲಿ ಹಾಕ್ಕೊಳ್ತೀವಿ ಅಂತ ಹೇಳಿದ್ರೆ ಅಡ್ಮಿಷನ್ ತಗೊಳ್ಳಿ. JNV ಅಫಿಷಿಯಲ್ ವೆಬ್ಸೈಟ್ ಅಂತೇಳಿ ಸರ್ಚ್ ಮಾಡಿ, ಅಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ. ಸಿಕ್ಸ್ತ್ ಸ್ಟ್ಯಾಂಡರ್ಡ್ 5ನೇ ತರಗತಿ ಅಂತ ತೋರಿಸಲ್ಲ, 6ನೇ ತರಗತಿಗೆ ಲಾಗಿನ್ ಆಗಿ ಅಂತ ತೋರಿಸುತ್ತೆ. ಅಲ್ಲಿ ನೀವು ಫಸ್ಟ್ ಫೇಸ್ ಸೆಕೆಂಡ್ ಫೇಸ್ ಅಂತ ಇರುತ್ತೆ. ಫಸ್ಟ್ ಫೇಸನ್ನು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಜಿಲ್ಲೆ ಮತ್ತು ತಾಲೂಕುಗಳನ್ನು ರಾಜ್ಯಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ. ಆ ನಂತರದಲ್ಲಿ 2ನೇ ಫೇಸಲ್ಲಿ 3ನೇ ಫೇಸಲ್ಲಿ ನಿಮ್ಮ ಫೋಟೋಸ್ಗಳು ಸ್ಕ್ಯಾನ್ ಕಾಪಿ ರೆಡಿ ಇರಬೇಕು. ಇಲ್ಲಿ ತೋರಿಸ್ತೇನೆ ನಾನು ಅಪ್ಲಿಕೇಶನ್ನು, ಈ ಅಪ್ಲಿಕೇಶನ್ ಸ್ಕ್ಯಾನ್ ಕಾಪಿ ರೆಡಿ ಇರಬೇಕು. ಎಸ್, ತೋರಿಸ್ತೇನೆ, ಬಂತು. ಎಸ್, ಇಲ್ಲಿ ಬಂತು ನೋಡಿ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 2022 ಇಲ್ಲ ತೋರಿಸ್ತಾ ಇದ್ದಾರೆ. ಗಣಕೀಕೃತ ಆನ್ಲೈನ್ ಅರ್ಜಿ ತುಂಬಲು 31 ಅಕ್ಟೋಬರ್ 2021 ಕೊನೆಯ ದಿನಾಂಕ. ನೋಡ್ಕೊಳ್ಳಿ ಏನೇನು ಬೇಕಾಗುತ್ತೆ ಅಂತ. ಅಭ್ಯರ್ಥಿಯ ಹೆಸರು, ನಾಟ್ ವಿದ್ಯಾರ್ಥಿಯ ಹೆಸರು, ಯು ಆರ್ ನಾಟ್ ಎ ಸ್ಟೂಡೆಂಟ್. ಈಗ ಯಾಕಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಬರೀತಕ್ಕಂಥವ್ರು ಎಲ್ಲರೂ ಕೂಡ ಅಭ್ಯರ್ಥಿ ಕ್ಯಾಂಡಿಡೇಟ್ಸ್ಗಳಾಗಿರ್ತಾರೆ. ನೋಡಿ, ಅಭ್ಯರ್ಥಿಯ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಕ್ಯಾಪಿಟಲ್ ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ಸಲ್ಲಿ ಬರಬೇಕು. ಸಿ, ಜನ್ಮ ದಿನಾಂಕ, ಹುಟ್ಟಿದ ದಿನಾಂಕವನ್ನು, ಜನ್ಮ ದಿನಾಂಕವನ್ನು ಅಕ್ಷರದಲ್ಲಿ ಬರಿಬೇಕು. ಆನಂತರದಲ್ಲಿ ಗಂಡು ಅಥವಾ ಹೆಣ್ಣು ಅಥವಾ ಟ್ರಾನ್ಸ್ಜೆಂಡರ್ ಏನಿದ್ರು ಅದನ್ನು ಮಾಡಬೇಕು. ನೆಕ್ಸ್ಟ್, ನೀವು ಯಾವ ಕ್ಯಾಟಗರಿ ಒಳಗಡೆ ಇದ್ದೀರಿ, ಜನರಲ್ಲಿದ್ದೀರಾ, SC ನಲ್ಲಿದ್ದೀರಾ, ST ನಲ್ಲಿದ್ದೀರಾ, ಅಥವಾ OBC ನಲ್ಲಿದ್ದೀರಾ, ಅಥವಾ ನಿಮ್ಮಲ್ಲಿ ಏನಾದರೂ ಹ್ಯಾಂಡಿಕ್ಯಾಪ್ಟು ಅಂದರೆ ಫಿಸಿಕಲಿ ಚಾಲೆಂಜಿಂಗ್ ಇದ್ದೀರಾ ನೀವು ಅಂತ ಹೇಳಿದರೆ ಅದನ್ನು ಕೂಡ ಮೆನ್ಷನ್ ಮಾಡಬೇಕು. ಇಲ್ಲಿ ಗುರುತಿಸಬೇಕಾದ ಚಿಹ್ನೆ, ಐಡೆಂಟಿಫಿಕೇಷನ್ ಮಾರ್ಕ್, ನಿಮ್ಮ ದೇಹದಲ್ಲಿ ಯಾವುದಾದ್ರೂ ಮಚ್ಚೆಗಳಾಗಿರ್ಬೋದು ಅಥವಾ ನಿಮ್ಮನ್ನು ಗುರುತಿಸ್ಲಿಕ್ಕೆ ಯಾವುದಾದ್ರು ಐಡೆಂಟಿಫಿಕೇಷನ್ ಮಾರ್ಕ್ ಇದ್ದರೆ ಐಡೆಂಟಿಫಿಕೇಷನ್ ಮಾರ್ಕನ್ನು ಹಾಕಬೇಕು. ವೆರಿ ಇಂಪಾರ್ಟೆಂಟ್, ಮೊಬೈಲ್ ನಂಬರ್ಸ್ಗಳನ್ನು, ನಿಮ್ಮ ಮೊಬೈಲ್ ನಂಬರ್ಸ್ಗಳನ್ನು ಹಾಕಿ. ಇಮೇಲ್ ಕೊಟ್ಟಿದ್ದಾರೆ, ಇಮೇಲ್ ಇದ್ದರೆ ಕೊಡಿ, ಇಲ್ಲಾಂದರೆ ಬೇಡ, ಅವಶ್ಯಕತೆ ಇಲ್ಲ. ನೆಕ್ಸ್ಟ್, ನ್ಯಾಷನಾಲಿಟಿ ಮತ್ತು ಧರ್ಮ. ನೋಡಿ, 3ನೇ ತರಗತಿ ಓದಿರ್ತಕ್ಕಂಥ ಶಾಲೆ, 4ನೇ ತರಗತಿ ಓದಿರ್ತಕ್ಕಂಥ ಶಾಲೆ, 5ನೇ ತರಗತಿ ಓದಿರ್ತಕ್ಕಂಥ ಶಾಲೆ, ಇಷ್ಟೇ ಮಾಹಿತಿ ಬೇಕಾಗಿರೋದು. ನೆಕ್ಸ್ಟ್, ಇಲ್ಲಿ ಅಭ್ಯರ್ಥಿಯ ಸಹಿ, ಯಾವುದೇ ಕಾರಣಕ್ಕೂ ಈ ಗೆರೆಗಳಿಗೆ ಟಚ್ ಮಾಡ್ದೇ ನೀವು ಸ್ಟೂಡೆಂಟ್ ಸಿಗ್ನೇಚರ್ ಆಗಿರ್ಬೋದು, ಪೇರೆಂಟ್ ಸಿಗ್ನೇಚರನ್ನು ಮಾಡಿ. ಇದನ್ನು ನಾವು ಹೊಸ ಫಾರ್ಮೆಟ್ ಮಾಡಿರ್ತೀವಿ, ಯಾಕಂದರೆ ಈ ಫಾರ್ಮೆಟ್ ಸ್ವಲ್ಪ ಚಿಕ್ಕದಾಗಿರುತ್ತೆ, ಭರ್ತಿ ಮಾಡಲಿಕ್ಕೆ ಅಥವಾ ಸಿಗ್ನೇಚರ್ ಮಾಡಲಿಕ್ಕೆ ತುಂಬ ಚಿಕ್ಕದಾಗಿರುತ್ತೆ. ಹಾಗಾಗಿ ಏನು ಮಾಡ್ತೀವಿ, ನಾವೇ ಸ್ವತಃ ಒಂದು ಫಾರ್ಮೆಟನ್ನು ತಯಾರು ಮಾಡಿ ಇಟ್ಕೊಂಡಿದ್ದೇವೆ, ಅದರಲ್ಲೇ ಫಿಲಪ್ ಮಾಡಿಸಿ ಕೇವಲ 5 ನಿಮಿಷದಲ್ಲಿ ನಿಮಗೆ ಅಪ್ಲಿಕೇಶನ್ಸನ್ನು ಹಾಕಿ ಅಕ್ನಾಲೆಜ್ಮೆಂಟ್ಸ್ಗಳನ್ನು ಕೊಟ್ಟು ಕಳಿಸ್ತೇವೆ. ಇಷ್ಟು ಮಾಡಿದರೆ ಮುಗೀತು. ಇವೆಲ್ಲವೂ ಕೂಡ ಸೆಲೆಕ್ಷನ್ ಆದ ನಂತರದಲ್ಲಿ ಬೇಕಾಗಿರ್ತಕ್ಕಂಥ ಮಾಹಿತಿಗಳು. ಓಕೆ, ಸಿ, ಇಷ್ಟು ಮಾಹಿತಿಗಳನ್ನು ಶೇರ್ ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ, ನೀವು ಎಕ್ಸಾಮಿನೇಷನ್ಸಲ್ಲಿ ಸೆಲೆಕ್ಷನ್ ಆಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ರತಿಯೊಬ್ಬರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೋಚಿಂಗ್ ತೊಗೊಳ್ಳಿ. ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಅಡ್ಮಿಷನ್ ತೊಗೊಂಡು ಅಪ್ಲಿಕೇಶನ್ಸನ್ನು ಸಬ್ಮಿಷನ್ ಮಾಡಿ. ಈ ಮಾಹಿತಿಯನ್ನು ನಿಮಗೆಲ್ಲರಿಗೂ ರೀಚ್ ಆಗಿದೆ, ನಿಮ್ಮಿಂದ ಬೇರೆಯರಿಗೂ ಕೂಡ ರೀಚ್ ಆಗಬೇಕು. ಈ ವಿಡಿಯೋ ನೋಡಿದ ತಕ್ಷಣವೇ ಈ ವಿಡಿಯೋನ ಬೇರೆಯರಿಗೆ ಫಾರ್ವರ್ಡ್ ಮಾಡಿ, ಬೇರೆ ವಿದ್ಯಾರ್ಥಿಗಳಿಗೂ ಸಹ ಅನುಕೂಲ ಮಾಡಿಕೊಡಿ. ಥ್ಯಾಂಕ್ ಯು ಸೊ ಮಚ್. ಬಾಯ್.